ನಿಧಿ ತೆಗೆಯುವ ಹುನ್ನಾರದಿಂದ ಹರಕೆ ತೀರಿಸುವ ನೆಪವೊಡ್ಡಿ ತಾಲೂಕಿನ ಜಲದುರ್ಗ ಐತಿಹಾಸಿಕ ಕೋಟೆಯೊಳಗಿನ ಸಂಗಮೇಶ್ವರ ದೇವಸ್ಥಾನದ ಗದ್ದುಗೆ ಹಾಳು ಮಾಡಿದ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಸಂಗಮನಾಥನ ದೇವಾಲಯ ಬಸವಣ್ಣ ಶರಣ ಸಂತರ ನೆಲೆ ಕೊಡೆಕಲ್ ಬಸವಣ್ಣನವರು ಬಂದು ಕಾಲಜ್ಞಾನ ವಚನಗಳನ್ನು ಬರೆದ ಸ್ಥಳ ಎಂದು ಹೇಳಲಾಗುತ್ತದೆ. ಕೊಡೆಕಲ್ನ ಬಸವಣ್ಣನವರ ಗುರುಗಳು ಎಂದು ಹೇಳಲಾಗುತ್ತಿರುವ ಸಂಗಮನಾಥನ ದೇವಸ್ಥಾನವನ್ನ ಇಲ್ಲಿ ಹಾಳು ಮಾಡಲಾಗಿದೆ. ಜಲದುರ್ಗ ಕೋಟೆಯೊಳಗಿನ ಸಂಗಮೇಶ್ವರ ದೇವಸ್ಥಾನದ ಗದ್ದುಗೆಯನ್ನ ಖಾಸಗಿ ವ್ಯಕ್ತಿಗಳು ಜೀರ್ಣೋದ್ಧಾರದ ನೆಪವೊಡ್ಡಿ ಗದ್ದುಗೆ ಹಾಗೂ ಸುತ್ತಲೂ ಗೋಡೆಗಳನ್ನು ಅಗೆದಿದ್ದಾರೆ. ಇದು ಅಲ್ಲದೆ ಗದ್ದುಗೆಯ ಬಲಭಾಗದಲ್ಲಿ 3 ಅಡಿ ಅಗಲ ಗೋಡೆ ಹೊಡೆದು ತಿರುಗಾಡಲು ದಾರಿ ಮಾಡಿಕೊಂಡಿದ್ದಾರೆ. ಗದ್ದುಗೆ ಮುಂದಿನ ಭಾಗದಲ್ಲಿ ಕಲ್ಲಿನ ಗೋಡೆಯನ್ನು ತೆರವುಗೊಳಿಸಲಾಗಿದೆ. ಗದ್ದುಗೆ ಮೇಲ್ಭಾಗದಲ್ಲಿ ಕೂಡ ಅಗೆಯಲಾಗಿದೆ. ಗದ್ದುಗೆಯಲ್ಲಿ ನಿಧಿ ಇದೆ ಎಂಬ ದುರಾಸೆಯಿಂದ ಸಂಗಮೇಶ್ವರನಿಗೆ ಹರಕೆ ತೀರಿಸಲು ಗದ್ದುಗೆ ಹಾಗೂ ಸುತ್ತಲೂ ಗೋಡೆಗಳಿಗೆ ಪ್ಲಾಸ್ಟರ್ ಹಾಗೂ ಟೈಲ್ಸ್ ಹಾಕುವುದಾಗಿ ದೇವಸ್ಥಾನದ ಅರ್ಚಕ ಕೃಷ್ಣಪ್ಪ ಯಾದವ್ ಅವರ ಅನುಮತಿ ಪಡೆದು ಕೆಲಸ ಶುರು ಮಾಡಿದ್ದಾರೆ. ಆದರೆ ಪ್ರಾಚ್ಯವಸ್ತು ಇಲಾಖೆಯ ಅಧೀನದಲ್ಲಿರುವ ಯಾವುದೇ ಕೋಟೆಯ ಸುತ್ತಲೂ ನಿಷೇಧಿತ ವಲಯವಾಗಿರುವುದರಿಂದ ಇಲ್ಲಿ ಯಾವುದೇ ಭೂಮಿ ಅಗೆಯುವುದು ಅಥವಾ ಇರುವ ಆಸ್ತಿಗಳಿಗೆ ಧಕ್ಕೆ ತರುವಂತಹ ಕೆಲಸ ಮಾಡದಂತೆ ನಿಯಮವಿದೆ. ಆದರೂ ಕೂಡ ಗದ್ದುಗೆ ಅಗೆದಿರುವುದು ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ದೇವಸ್ಥಾನದ ಅರ್ಚಕ ಸರ್ಕಾರದಿಂದ ನೇಮಕವಾಗಿಲ್ಲ, ಖಾಸಗಿ ಅರ್ಚಕರಾಗಿದ್ದಾರೆ. ಆದರೆ ದೇವಸ್ಥಾನದ ದುರಸ್ತಿಗೆ ಅನುಮತಿ ನೀಡಿದ್ದು ಅಪರಾಧವಾಗಿದೆ. ಕೋಟೆಯ ಬಂದೋಬಸ್ತಿಗಾಗಿ ಇರುವ ಹೋಮ್ಗಾರ್ಡ್ಗಳು ಕಮಾಂಡರ್ಗಳ ಮೂಲಕ ಪ್ರಾಚ್ಯವಸ್ತು ಇಲಾಖೆಯ ಅಧಿಕಾರಿಗಳಿಗೆ ಮಾಹಿತಿ ನೀಡಲಾಗಿದೆ. ಆದರೆ ಘಟನೆ ನಡೆದು 4 ದಿನಗಳಾದರೂ ಪ್ರಾಚ್ಯವಸ್ತು ಇಲಾಖೆಯ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡದಿರುವುದು ಇತಿಹಾಸ ಪ್ರೇಮಿಗಳ ಆಕ್ರೋಶಕ್ಕೆ ಕಾರಣವಾಗಿದೆ. ಕಳೆದ 7-8 ವರ್ಷಗಳ ಹಿಂದೆ ಸಂಗಮೇಶ್ವರ ದೇವರ ನೂತನ ರಥೋತ್ಸವವನ್ನು ತರುವ ಹಿನ್ನೆಲೆಯಲ್ಲಿ ಕೋಟೆಯ ಗೋಡೆಯನ್ನೇ ಧ್ವಂಸಗೊಳಿಸಿದ್ದನ್ನು ಇಲ್ಲಿ ಸ್ಮರಿಸಬಹುದು. ಘಟನೆಯ ಸುದ್ದಿ ತಿಳಿದು ಶನಿವಾರ ಜಲದುರ್ಗಕ್ಕೆ ದೌಡಾಯಿಸಿದ ತಹಶೀಲ್ದಾರ್ ಬಲರಾಮ್ ಕಟ್ಟಿಮನಿ ಮತ್ತು ಸಿಪಿಐ ಮಹಾಂತೇಶ್ ಸಜ್ಜನ್ ಗದ್ದುಗೆಯ ಪರಿಶೀಲನೆ ನಡೆಸಿ ಅರ್ಚಕ ಹಾಗೂ ಗ್ರಾಮಸ್ಥರಿಂದ ಮಾಹಿತಿ ಪಡೆದರು. ದುರಸ್ತಿಗೆ ಅನುಮತಿ ನೀಡಲು ನಿಮಗೆ ಪರವಾನಿಗೆ ನೀಡಿದ್ದು ಯಾರು? ಇದು ನನ್ನ ಗಮನಕ್ಕೆ ಏಕೆ ತಂದಿಲ್ಲ ಎಂದು ತಹಶೀಲ್ದಾರ್ ಬಲರಾಮ್ ಕಟ್ಟಿಮನಿ ಅರ್ಚಕರನ್ನ ತರಾಟೆಗೆ ತೆಗೆದುಕೊಂಡರು. ಈ ಬಗ್ಗೆ ಪ್ರಾಚ್ಯವಸ್ತು ಇಲಾಖೆಯ ಅಧಿಕಾರಿಗಳ ಗಮನಕ್ಕೆ ತಂದು ಅವರನ್ನ ಸ್ಥಳಕ್ಕೆ ಕರೆಸಿದ ನಂತರ ಮುಂದಿನ ಕ್ರಮ ಜರುಗಿಸಲಾಗುವುದು, ಸದ್ಯಕ್ಕೆ ಯಥಾಸ್ಥಿತಿ ಕಾಪಾಡಿಕೊಂಡು ಹೋಗಬೇಕಾಗಿದೆ ಎಂದು ಸಿಪಿಐ ಮಹಾಂತೇಶ್ ಸಜ್ಜನ್ ತಿಳಿಸಿದ್ದಾರೆ.